ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ನಾನಿವತ್ತು ಒಂದು ಪೌಡರ್ ರೆಸಿಪಿನ ಶೇರ್ ಮಾಡ್ತೇನೆ. ಅದೇನಪ್ಪ ಅಂದರೆ ಇಡ್ಲಿಗೆ ಹಾಕುವಂಥ ಸಾಂಬಾರ್ ಪುಡಿ ರೆಸಿಪಿನ ತೋರಿಸ್ತಾ ಇದ್ದೀನಿ. ಪುಡಿ ಯಾವ ಥರ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೇನೇನು ಇಂಗ್ರೀಡಿಯೆಂಟ್ಸ್ ಬೇಕು ಎಲ್ಲ ತೋರಿಸ್ತೀನಿ. ಇಂಗು ತೊಗೊಂಡಿದ್ದೀನಿ, ಎಜ್ಜಿ ಇಂಗು ತೊಗೊಂಡಿದ್ದೀನಿ. ಇದು ಇದೊಂದು 4 ಒಂದು 5 ಪೀಸು ಇಂಗು. ಮತ್ತು ಮೆಂತ್ಯ ತೊಗೊಂಡಿದ್ದೀನಿ 25 ಅಷ್ಟು ಮೆಂತ್ಯ. ಕಾಳು ಮೆಣಸು ಒಂದು 50 ಕಾಳು ಮೆಣಸು. ಕಡಲೆಬೇಳೆ 150 ಗ್ರಾಮು, ಉದ್ದಿನಬೇಳೆ 150 ಗ್ರಾಮು. ಚಕ್ಕೆ ಒಂದು 10 ಗ್ರಾಮ್ ಅಷ್ಟು ತೊಗೊಂಡಿದ್ದೀನಿ. ಹಂಗೆ 10 ಗ್ರಾಮ್ ಅಷ್ಟು ಅಂದರೆ ಒಂದು 10 ರಿಂದ 12 ಪೀಸ್ ಚಕ್ಕೆ ತೊಗೊಂಡಿದ್ದೀನಿ. ಮತ್ತು ಧನಿಯಾ ಬಂದು 150 ಗ್ರಾಮ್ ಧನಿಯಾ ತೊಗೊಂಡಿದ್ದೀನಿ. ಜೀರಿಗೆ 150 ಗ್ರಾಮ್ ತೊಗೊಂಡಿದ್ದೀನಿ. ಗಸಗಸೆ ಬಂದು ಒಂದು 25 ಗ್ರಾಮ್ ಗಸಗಸೆ ತೊಗೊಂಡಿದ್ದೀನಿ. ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ 50 ಗ್ರಾಮು. ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಬ್ಯಾಡಿಗೆ ಮೆಣಸಿನ್ಕಾಯಿ 250 ಗ್ರಾಮ್ ತೊಗೊಂಡಿದ್ದೀನಿ. ಬನ್ನಿ, ಇದೆಲ್ಲ ಯಾವ ರೀತಿ ಹುರ್ಕೊಳ್ಳೋದು ತೋರಿಸಿ. ನನಗೆ ಒಂದು ಬಾಂಡಿ ಇಟ್ಕೊಂಡಿದ್ದೀನಿ, ಅದಕ್ಕೆ ಒಂದು 3 ಸ್ಪೂನ್ ಅಷ್ಟು ಎಣ್ಣೆ ಹಾಕೋಬೋದು. ಹಿಂಗೆ ಏನು ತೊಗೊಂಡಿದೆ ಅದು ಹಾಕೊಂಡಿದ್ದೀನಿ. ಇದಕ್ಕೆ ಕಡಲೆಬೇಳೆ ಆ್ಯಡ್ ಮಾಡ್ಕೊತಾಯಿದ್ದೀನಿ. ಕಡಲೆಬೇಳೆ ಆಗಿದೆ ಇದು. ಇವಾಗ ಅದಕ್ಕೆ ಉದ್ದಿನಬೇಳೆ ಹಾಕೋತಾ ಇದ್ದೀನಿ 150 ಗ್ರಾಮು. ಸ್ವಲ್ಪ ಕೆಂಪುದಾಗುವುದನ್ನು ಫ್ರೈ ಮಾಡ್ಕೋಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಂಡು ಉಪ್ಕೊಳ್ಳಿ ನೀಟಾಗಿ. ಸೀದೋಗ್ಬಿಟ್ರೆ ಪೌಡ್ರ್ ಬಂದು ಕಟ್ಟಿ ಬಂದ್ಬಿಡುತ್ತೆ, ಟೇಸ್ಟ್ ಇರೋಲ್ಲ. ಲೋ ಫ್ಲೇಮಲ್ಲಿ ಇಟ್ಕೊಂಡು ನಿಧಾನಕ್ಕೆ ರೋಸ್ಟ್ ಮಾಡ್ಕೋಬೇಕು. ಈಗ ಇದಕ್ಕೆ ಮೆಂತ್ಯ ಹಾಕ್ತಾಯಿದ್ದೀನಿ 25 ಗ್ರಾಮ್ ಅಷ್ಟು. ಇದಕ್ಕೆ ಕಾಳು ಮೆಣಸು ಹಾಕೋತಾಯಿದ್ದೀನಿ ಇವಾಗ. ಇವಾಗ ಜೀರಿಗೆ ಹಾಕೋತಾ ಇದ್ದೀನಿ 150 ಗ್ರಾಮು. ಚಕ್ಕೆ ಹಾಕೋತಾ ಇದ್ದೀನಿ, ಸ್ವಲ್ಪ ಪೀಸಸ್ ಮಾಡಿ ಹಾಕ್ಕೊಳ್ಳಿ. ಒಂದು 10 ಗ್ರಾಮ್ ಅಷ್ಟು ತಗೊಳ್ಳಿ ಚಕ್ಕೆ. ಈಗ ಗಸಗಸೆ ಆ್ಯಡ್ ಮಾಡ್ಕೋತಾ ಇದ್ದೀನಿ 25 ಗ್ರಾಮ್ ಅಷ್ಟು. ಈಗ ಧನಿಯಾ ಹಾಕೋತಾ ಇದ್ದೀನಿ 150 ಗ್ರಾಮ್ ಅಷ್ಟು ತೊಗೊಂಡಿದ್ನಲ್ಲ ಅದನ್ನು ಹಾಕೋತಾ ಇದ್ದೀನಿ. ಚೆನ್ನಾಗಿ 2 ರಿಂದ 1-3 ನಿಮಿಷ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ನಾವು ಎಷ್ಟು ಚೆನ್ನಾಗಿ ರೋಸ್ಟ್ ಮಾಡ್ಕೋತೀವೋ ಲೋ ಫ್ಲೇಮಲ್ಲಿ ಇಟ್ಕೊಂಡು ಅಷ್ಟು ಚೆನ್ನಾಗಿ ಬರುತ್ತೆ ಸಾಂಬಾರು ಪೌಡ್ರು. ಎಣ್ಣೆನೂ ಅಷ್ಟೇ ಜಾಸ್ತಿ ಹಾಕೋಕೆ ಹೋಗ್ಬಾರ್ದು, ಸ್ವಲ್ಪ ನೋಡ್ಕೊಂಡು ಹಾಕೋಬೇಕು. ನಾನು ಇದು ಧನಿಯಾನ ಕ್ಲೀನ್ ಮಾಡಿಕೊಂಡು ಬಿಸಿಲಲ್ಲಿ ಒಣಗಿಸಿದ್ದೆ 1 ಅವರು. ಬಿಸಿಲಲ್ಲಿ ಒಣಗಿಸಿರೋದ್ರಿಂದ ಬೇಗನೂ ಉಡ್ಕೋಬೋದು, ಬೇಗನೂ ಫ್ರೈ ಆಗುತ್ತೆ. ಇಲ್ಲಾಂದರೆ ಧನಿಯಾ ಸ್ವಲ್ಪ ಮೆತ್ತಿಗಿರುತ್ತೆ, ಅದು ಇಟ್ಟರೂ ಕೂಡ ಬೇಗ ಪುಡಿ ಹಾಳಾಗೋಗುತ್ತೆ. ಈಗ ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ಇದು 50 ಗ್ರಾಮು. ಇದನ್ನು ಹಾಕ್ತಾಯಿದ್ದೀನಿ. ಬಿಸಿಲಲ್ಲಿ ಒಣಗಿಸ್ಕೊಂಡಿದ್ದೀನಿ ನಾನು, ಸುಮ್ಮನೆ ಮುಟ್ಟಿದ ತಕ್ಷಣ ಪುಡಿ ಆಗ್ತಾ ಇದೆ. ಬಿಸಿಲಲ್ಲಿ ಒಣಗಿಸ್ಕೊಂಬಿಟ್ರೆ ಉರಿಯೋದು ಈಸಿ, ಆರಾಮಾಗಿ. ಒಂದು 2 ನಿಮಿಷ ಸುಮ್ಮನೆ ಹಂಗೆ ಕೈಯಾಡ್ ತುರು ಸಾಕಿದ್ದು, ಬೆಚ್ಚಗಾದರೆ ಸಾಕು. ಹಂಗಿಂದ ಡೈರೆಕ್ಟಾಗಿ ತಂದು ಕ್ಲೀನ್ ಮಾಡ್ಕೊಂಡು ಉರಿತೀವಿ ಅಂದರೆ ಮೆತ್ತಿಗಿರುತ್ತೆ. ಈಗ ಚಳಿಗಾಲ ಬೇರೆ, ಮೆತ್ತಿಗಿರುತ್ತೆ, ಉರಿಯೋಕ್ಕೂ ಟೈಮ್ ತೊಗೊಳುತ್ತೆ. ಆವಾಗಲೇ ಕರಿಬೇವು ತೋರಿಸಿರಲಿಲ್ಲ, ಈಗ ತೋರಿಸ್ತಾಯಿದ್ದೀನಿ. 1 ಹಿಡಿಯಷ್ಟು ಕರಿಬೇವು ತೊಗೊಂಡಿದ್ದೀನಿ ನಾನು, 1 ಹಿಡಿಯಷ್ಟು ಕರಿಬೇವು ಆ್ಯಡ್ ಮಾಡ್ಕೊತಾಯಿದ್ದೀನಿ.
ಇದಕ್ಕೆ ಚಕ್ಕೆ ಹಾಕೋದ್ರಿಂದ ಎಕ್ಸ್ಟ್ರಾ ಫ್ಲೇವರ್ ಕೊಡುತ್ತೆ. ಇಡ್ಲಿ ಸಾಂಬಾರ್ಗೆ ಚಕ್ಕೆ ಹಾಕಿ ಹಾಕಬೇಕು, ಚೆನ್ನಾಗಿರುತ್ತೆ. ಮಾಮೂಲಿ ಬೇಳೆಸಾರು ಪುಡಿಗಾದರೆ ಚಕ್ಕೆ ಎಲ್ಲ ಏನೂ ಹಾಕಲ್ಲ. ಈಗ 1/4 kg ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಅಷ್ಟೇ ಬಿಸಿಲು ಚೆನ್ನಾಗಿ ಒಣಗಿಸ್ಕೊಂಡಿದ್ದೀನಿ ನೋಡಿ, ಸುಮ್ಮನೆ ಮುಟ್ಟಿದ್ರೆ ಪುಡಿ ಆಗ್ತಾ ಇದೆ. ಬಿಸಿಲು ಚೆನ್ನಾಗಿ ಒಣಗಿಸ್ಕೊಂಡಿದ್ದೀನಿ, ಒಂದು 2 ನಿಮಿಷ ಹುರ್ಕೊಂಡ್ರೆ ಸಾಕಿದ್ದು. ನೋಡಿ ಈ ಥರ ಒಂದು ಕೈಯಲ್ಲಿ ಆಗಿಲ್ಲ ಅಂತಂದರೆ ಎರಡು ಸೌಟ್ ಸಹಾಯದಿಂದ ಈ ಥರ ಮಾಡಿಕೊಂಡು ಈ ಥರ ಮೇಲೆ ಕೆಳಗಡೆ ಮಾಡ್ಕೋಬೇಕು. ಆಗಿದೆ ಇದು, ಇದು ತಣ್ಣಗಾಗಬೇಕು. ತಣ್ಣಗಾದಮೇಲೆ ಮಿಕ್ಸಿ ಮಾಡ್ಕೋಬೇಕು. ಮಿಕ್ಸಿ ಮಾಡ್ಕೊಂಡಾದ್ಮೇಲೆ ಪೌಡ್ರ್ ಯಾವ ರೀತಿ ಬಂದಿದೆ ಅಂತ ತೋರಿಸ್ತೀನಿ. ನೋಡಿ ಎಲ್ಲ ರೋಸ್ಟ್ ಆಗಿದೆ, ತಣ್ಣಗಾಗಬೇಕಿದು. ತಣ್ಣಗಾದ್ಮೇಲೆ ಪೌಡ್ರ್ ಆದಮೇಲೆ ತೋರಿಸ್ತೀನಿ. ಇದಕ್ಕೆ ಒಂದು 2 ಸ್ಪೂನಷ್ಟು ಅರಶಿನ ಪುಡಿ ಆ್ಯಡ್ ಮಾಡ್ಕೋಬೇಕು. ಸ್ವಲ್ಪ ಇದು ತಣ್ಣಗಾದ್ಮೇಲೆ ಆ್ಯಡ್ ಮಾಡ್ಕೋತೀನಿ. ಅರಶಿನ ಕೊಂಬು ಹಾಕೊಳ್ಳೋರು ಬೇಕಾದ್ರೆ ಅರಶಿನ ಕೊಂಬು ತಂದು ಒಣಗಿಸಿ ಹಾಕ್ಬೋದು. ಮನೆಯಲ್ಲೇ ಮಿಕ್ಸಿಲಿ ಮಾಡೋದ್ರಿಂದ ನಾನು ಅರಶಿನ ಪುಡಿ ಆ್ಯಡ್ ಮಾಡ್ಕೋತಾ ಇದ್ದೀನಿ, ತೋರಿಸ್ತೀನಿ. ಸಾಂಬಾರು ಪುಡಿ, ಇಡ್ಲಿಗೆ ಸಾಂಬಾರು ಪುಡಿ ರೆಡಿಯಾಗಿ ಇದು ತಣ್ಣಗಾಗಿದೆ. ಮಿಕ್ಸಿಗಾಗೆಲ್ಲ ಪೌಡ್ರ್ ಮಾಡಿದ್ದೀನಿ. ಇಡ್ಲಿಗೆ ಸಾಂಬಾರು ಪುಡಿ ರೆಡಿಯಾಗಿದೆ. ಇದು ಮನೆಗೆ ಒಂದ್ಸರಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಹೋಮ್ ಮೇಡ್ ಅಂತಲೂ ಒಂಥರ ತೃಪ್ತಿ ಇರುತ್ತೆ. ಅಂಗಡಿಲಿ ತಂದು ಮಾಡ್ಕೊಳೋಕಿನ್ನ ಮನೆಯಲ್ಲೇ ಮಾಡ್ಕೋಬೋದು. ಈ ರೆಸಿಪಿನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಆ್ಯಂಡ್ ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ರೆಸಿಪಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಟಿಲ್ ದೆನ್ ಬಾಯ್ ಬಾಯ್, ಥ್ಯಾಂಕ್ ಯು ಫಾರ್ ವಾಚಿಂಗ್.